ಹಾಯ್, ಎಲ್ಲರಿಗೂ ನಮಸ್ಕಾರ. ಇವಾಗ ಗೌರ್ಮೆಂಟ್ ಹೇಳಿದ್ರಲ್ವಾ, ಐದು ನಾವು 5 ಯೋಜನೆನ ಜಾರಿಗೆ ತರ್ತೀವಿ ಅಂತ. ಅದರಲ್ಲಿ ಗೃಹಲಕ್ಷ್ಮಿ ಮತ್ತು ಗೃಹಜ್ಯೋತಿ ಮತ್ತು ಶಕ್ತಿ ಯೋಜನೆ ಅಂದರೆ ಬಸ್ಸಲ್ಲಿ ಓಡಾಡ್ದು ಫ್ರೀಯಾಗಿ ಹೆಣ್ಮಕ್ಳದು ಗೃಹ ಶಕ್ತಿ ಯೋಜನೆ ಮತ್ತು ಯುವ ನಿಧಿ ಮತ್ತು ಇದು ಅನ್ನಭಾಗ್ಯ, ಇದಿಷ್ಟರಲ್ಲಿ 4ಕ್ಕೆ ಇವಾಗ ಅರ್ಜಿಗಳನ್ನ ಓಪನ್ ಮಾಡೋಕ್ಕೆ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಒಂದು ವೆಬ್ಸೈಟ್ ಬಿಡುಗಡೆ ಮಾಡಿದ್ದಾರೆ. ಮುಂಚೆ ಸೇವಾ ಸಿಂಧು ಹೋಗಿ ಮಾಡಿಸ್ಬೇಕು ಅಂತೇಳಿದರು. ನಾವೇ ಮನೇಲೂ ಸೇವಾ ಸಿಂಧುನ ಗೂಗಲ್ಗೆ ಹೋಗ್ಬಿಟ್ಟು ಅದನ್ನು ಆ್ಯಪ್ನ ಓಪನ್ ಮಾಡಿಬಿಟ್ಟು ಸೇವಾ ಸಿಂಧುನ ಓಪನ್ ಮಾಡ್ಬಿಟ್ಟು ಮಾಡ್ಕೋಬೋದಾಗಿತ್ತು. ಆದರೆ ಈಗ ಸೇವಾ ಸಿಂಧು, ಆವಾಗ ಜಾಸ್ತಿ ಸ್ಟೆಪ್ಸ್ ಇತ್ತು. ಸೇವಾ ಸಿಂಧುಗೆ ಹೋಗ್ಬಿಟ್ಟು ಅಲ್ಲೊಂದಷ್ಟು ಸ್ಟೆಪ್ಸ್ನ ನಾವು ಫಾಲೋ ಮಾಡಿಬಿಟ್ಟು ಆಮೇಲೆ ಅರ್ಜಿ ಹಾಕಬೇಕಾಗಿತ್ತು. ಇವಾಗ ಹಾಗೇನೂ ಇಲ್ಲ. ಈಗೊಂದು ಹೊಸ ವೆಬ್ಸೈಟ್ ಬಿಟ್ಟಿದ್ದಾರೆ ನೋಡಿ. ಆ ವೆಬ್ಸೈಟು HTTP ಸೇವಾ ಸಿಂಧು .karnataka.government.in ಅಂತ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಡೈರೆಕ್ಟಾಗಿ ನಮ್ಮ ಅರ್ಜಿ ಫಾರ್ಮ್ಯಾಟೇ ಓಪನ್ ಆಗುತ್ತೆ. ಅಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅದನ್ನೆಲ್ಲ ನಾವು ಫಿಲ್ ಮಾಡಿದ್ರೆ ಸಾಕು. ಈಗ ಸದ್ಯಕ್ಕೆ ಅದೊಂದು ವೆಬ್ಸೈಟ್ ಓಪನ್ ಮಾಡಿದ್ದಾರೆ ಅಷ್ಟೇ, ಇನ್ನೂ ಅರ್ಜಿ ಫಾರ್ಮ್ಯಾಟ್ ಇನ್ನೂ ಏನು ಓಪನ್ ಆಗಿಲ್ಲ. ಒಂದು ಮಾತ್ರ ಓಪನ್ ಆಗಿದೆ, ಅದೇನು ಅಂತಂದರೆ ಶಕ್ತಿ ಯೋಜನೆದು. ಆಲ್ರೆಡಿ ನಾವು ಲೇಡೀಸ್ ಎಲ್ಲ ಫ್ರೀಯಾಗಿ ಓಡಾಡ್ತಿದ್ದೀವಿ ಅಂತಂದು, ಆದರೆ ಅದಕ್ಕೆ ನಾವು ಒಂದು ಸ್ಮಾರ್ಟ್ ಕಾರ್ಡ್ ಮಾಡ್ಕೋಬೇಕಲ್ಲ. ಅದಕ್ಕೆ ಸ್ಕ್ರೀನ್ ಓಪನ್ ಆಗಿದೆ, ಸಬ್ ವರ್ಕ್ ಎಲ್ಲ ಆಗಿದೆ. ಆದರೆ ಇನ್ನೂ ಗ್ರೀನ್ ಲೈನ್ಸ್ ಎಲ್ಲ ಅವ್ರು ರೆಡಿ ಮಾಡ್ಕೋತಾ ಇರೋದ್ರಿಂದ ಮೇ ಬಿ ನಾಳೆ ನಾಡಿದ್ರಷ್ಟರಲ್ಲಿ ಅದನ್ನು ಬಿಡುಗಡೆ ಮಾಡ್ಬೋದು. ಆವಾಗ ಅಲ್ಲಿ ಏನೇನು ಡಾಕ್ಯುಮೆಂಟ್ಸ್ನ ನಮಗೆ ಕೇಳ್ತಾರೆ ಅದನ್ನು ನಾವು ಅದನ್ನೆಲ್ಲ ಅಪ್ಡೇಟ್ ಮಾಡ್ತಾ ಬೇಕಾಗತ್ತೆ. ಮೇಯ್ನಾಗಿ ನಮಗೆ ಯಾವುದೇ ಈ ಯೋಜನೆಗಳಲ್ಲಿ ಅನ್ನಭಾಗ್ಯ ಯೋಜನೆ ಒಂದು ಬಿಟ್ಟು, ಯಾಕೆ ಅಂತಂದರೆ ಅನ್ನಭಾಗ್ಯ ಯೋಜನೆ ಏನಿದ್ರೂ ಕಾರ್ಡ್ ಹೋಲ್ಡರ್ಗೆ ಗ್ಯಾರಂಟಿ ಸಿಕ್ಕತ್ತೆ, ಅದಕ್ಕೇನು ಅರ್ಜಿ ಬೇಕಾಗಿಲ್ಲ. ಇನ್ನು ಮಿಕ್ಕಿದ್ದಕ್ಕೆಲ್ಲನೂ ಅರ್ಜಿ ಓಪನ್ ಆಗುತ್ತಲ್ವಾ, ಆವಾಗ ನಾವು ಅಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅದನ್ನು ನಾವು ಕೊಡಬೇಕಾಗತ್ತೆ. ಮೇಯ್ನ್ ಆಧಾರ್ ಕಾರ್ಡ್, ನಾವು ಏನಕ್ಕೆ ಅಪ್ಲೈ ಮಾಡ್ತಿದ್ದೀವಿ, ನಾವೇ ತಾನೇ ಅಪ್ಲೈ ಮಾಡೋರು, ನಮ್ಮದು ಏನು ಆಧಾರ್ ಕಾರ್ಡ್ ಇರಲೇಬೇಕು. ಮೇಯ್ನಾಗಿ ಆಧಾರ್ ಕಾರ್ಡ್ಗೆ ನಮ್ಮ ಫೋನ್ ನಂಬರೇ ಲಿಂಕ್ ಆಗಿರಬೇಕು. ಇದೆರಡು ನೀವು ಕ್ಲಿಯರ್ ಆಗಿರಿ. ಇನ್ನು ನಿಮ್ದು ಅದರಲ್ಲಿ ಏನಾದರೂ ವ್ಯತ್ಯಾಸಗಳಿದ್ದರೆ, ಅಡ್ರೆಸ್ಸಲ್ಲಾಗಲಿ ಅಥವಾ ಫೋನ್ ನಂಬರ್ ಇನ್ನು ಅಪ್ಡೇಟ್ ಮಾಡಿಸಿಲ್ಲ ಅಂತಾಗಲಿ, ನೀವು ಯೂಸ್ ಮಾಡ್ತಿರೋ ಫೋನು, ಇಮ್ಮಿಡಿಯೇಟಾಗಿ ಹೋಗ್ಬಿಟ್ಟು ಈಗ ಸೇವಾ ಸಿಂಧುಲಾಗಲಿ ಅಥವಾ ಬೆಂಗಳೂರಿನಲ್ಲಾಗಲಿ ಅಪ್ಡೇಟ್ ಮಾಡಿಕೊಡ್ತಾರೆ, ಮಾಡಿಸ್ಕೊಂಬಿಡಿ. 100-150 ರೂಪಾಯಿ ತೊಗೋಬೋದು ಅದಕ್ಕೆಲ್ಲ. ಇಮ್ಮಿಡಿಯೇಟಾಗಿ ಮಾಡಿಸ್ಕೊಂಡು, ಇದಕ್ಕೇನು ಡೆಡ್ಲೈನ್ ಇಲ್ಲ, ನಾವು ಅರ್ಜಿ ಯಾವಾಗ ಬೇಕಾದರೂ ಹಾಕ್ಬೋದು ಅಂತಿದೆ. ಆದರೆ ನಾವು ಓಪನ್ ಆದ ತಕ್ಷಣ ಹಾಕಿದ್ರೆ ನಮಗೆ ಅನುಕೂಲ ಅಲ್ವಾ. ಫಾರ್ ಎಕ್ಸಾಂಪಲ್, ಇವಾಗ ನಾಳೆ ಓಪನ್ ಆಗುತ್ತೆ ಅಂತ ಇಟ್ಕೊಳ್ಳಿ, ನಾಳೆ ನಾವು ಅರ್ಜಿ ಸಲ್ಲಿಸ್ತೀವಿ, ಅದು 15 ದಿವ್ಸಕ್ಕೆ ಅಪ್ರೂವ್ ಆಗುತ್ತೋ 20 ದಿವ್ಸಕ್ಕೆ ಅಪ್ರೂವ್ ಆಗುತ್ತೋ, ಅಪ್ರೂವ್ ಆದ ತಕ್ಷಣ ನಮಗೆ ಇಮ್ಮಿಡಿಯೇಟಾಗಿ ಅದೇನೇನು ನಮಗೆ ಸೇವೆಗಳು ಕೊಡ್ತೀವಿ ಅಂತ ಹೇಳಿದ್ದೀರ ಯೋಜನೆ ಅಡಿ, ಅದೆಲ್ಲ ನಮಗೆ ಸಿಕ್ಕುತ್ತೆ. ನಾವು ಲೇಟ್ ಮಾಡಿದಷ್ಟು ಹೋದಷ್ಟು ನಮಗೆ ಲಾಸ್ ಅಲ್ವಾ. ಅದಕ್ಕೇ ಆಧಾರ್ ಕಾರ್ಡ್ ಒಂದಂತೂ ಕರೆಕ್ಟಾಗಿ ನಮ್ಮ ಅಡ್ರೆಸ್ಸಲ್ಲಿ ನಮ್ಮ ಫೋನ್ ನಂಬರಲ್ಲಿ ಕರೆಕ್ಟಾಗಿ ಮಾಡಿಸ್ಕೊಳ್ಳಿ ಆಯಿತಾ. ಫಸ್ಟ್ ಸ್ಟೆಪ್ ಅದೇ ಮೇಯ್ನು ಎಲ್ಲ ಅರ್ಜಿಗಳಿಗೂ. ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಒಂದು ಸ್ವಲ್ಪ ಒಂಚೂರು ಮಿಸ್ಟೇಕ್ ಆದ್ರೂ ಆ ಟೆನ್ಷನಲ್ಲಿ ತುಂಬ ತಲೆ ಕೆಟ್ಟೋದಂಗೆ ಆಗುತ್ತೆ. ಅದಕ್ಕೆ ನಾವು ಪ್ರಿಪೇರ್ ಆಗಿಬಿಟ್ಟಿರೋಣ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಈ ಗೃಹಲಕ್ಷ್ಮಿ ಮತ್ತು ಯುವ ನಿಧಿ ಇದಕ್ಕೆಲ್ಲ ಶೀಘ್ರದಲ್ಲೇ ಓಪನ್ ಆಗುತ್ತೆ ಇದು ಅರ್ಜಿಗಳು ಅಂತ ಹೇಳಿದ್ದಾರೆ. ಇನ್ನು ಓಪನ್ ಆಗಿಲ್ಲ. ಓಪನ್ ಆಗಿರೋದು ಏನು ಅಂತಂದರೆ ಶಕ್ತಿ ಯೋಜನೆ ಅಂದರೆ ಸ್ಮಾರ್ಟ್ ಕಾರ್ಡ್ದು. ಆಲ್ರೆಡಿ ನಾವು ಲೇಡೀಸ್ ಎಲ್ಲ ಓಡಾಡ್ತಿದ್ದೀವಿ ಫ್ರೀಯಾಗಿ, ಆದರೆ ಅದಕ್ಕೆ ಶಕ್ತಿ ಕಾರ್ಡ್ ನಾವು ಸ್ಮಾರ್ಟ್ ಕಾರ್ಡ್ ಮಾಡಿಸ್ಕೋಬೇಕಲ್ಲ. ಅದಕ್ಕೆ ಸ್ಕ್ರೀನ್ ಓಪನ್ ಆಗಿದೆ, ಸ್ಕ್ರೀನ್ ಓಪನ್ ಆಗಿದೆ. ನಾನು ಹೇಳಿದ್ನಲ್ಲ ವೆಬ್ಸೈಟು, ಸೇವಾ ಸಿಂಧುಲಿ ಸಪ್ರೇಟಾಗಿ ಒಂದು ವೆಬ್ಸೈಟ್ ಮಾಡಿದ್ದಾರೆ, ನೇರವಾಗಿ ಅಪ್ಲೈ ಮಾಡ್ಕೋಬೋದು ಗೂಗಲಲ್ಲಿ ಹೋಗಿ ಅಂತ. ಆ ವೆಬ್ಸೈಟ್ಗೆ ಹೋದರೆ ಡೈರೆಕ್ಟಾಗಿ ಸ್ಕ್ರೀನ್ ಓಪನ್ ಆಗುತ್ತೆ. ಶಕ್ತಿ ಅಲ್ಲಿ 4 ಯೋಜನೆದೂ ಫಾರ್ಮ್ಯಾಟ್ ಇದೆ. ಅದರಲ್ಲಿ ನಮ್ಗೆ ಯಾವ್ಯಾವ ಯೋಜನೆ ಬೇಕೋ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಏನೇನು ನಾವು ಅರ್ಜಿ ನಮೂನೆ ಓಪನ್ ಆಗುತ್ತೆ. ಆದರೆ ಈಗ ಸದ್ಯಕ್ಕೆ ಶಕ್ತಿ ಯೋಜನೆಗೆ ಮಾತ್ರ ಅರ್ಜಿ ಓಪನ್ ಆಗಿದೆ. ಅಂದರೆ ನಮೂನೆ ಅರ್ಜಿ ಅಂದರೆ ಇನ್ನು ಫಿಲ್ ಮಾಡೋಕ್ಕೆಲ್ಲ ಅಲ್ಲ, ಅದ್ರದ್ದು ಪ್ಯಾಟ್ರನ್ ಓಪನ್ ಮಾಡಿದ್ದಾರೆ. ಅದರಲ್ಲಿ ಏನು ಅಂತಂದರೆ ಸ್ಕ್ರೀನ್ ಓಪನ್ ಮಾಡಿದೆ. ಅದರಲ್ಲಿ ಏನು ಅಂದರೆ ಸಬ್ ವರ್ಕ್ ಎಲ್ಲ ಆಗಿದೆ, ಇನ್ನು ಗ್ರೀನ್ ಲೈನ್ಸ್ ಎಲ್ಲ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಅದಕ್ಕೆ ಸದ್ಯದಲ್ಲೇ ಇವತ್ತೇ ಮೋಸ್ಟ್ಲಿ ಅದು ಸ್ಮಾರ್ಟ್ ಕಾರ್ಡ್ಗೆ ಅರ್ಜಿ ಓಪನ್ ಆಗೋದು. ಪರವಾಗಿಲ್ಲ ಬಿಡಿ, ಅದು ಆಲ್ರೆಡಿ ನಾವು ID ಪ್ರೂಫ್ ತೋರಿಸ್ಕೊಂಡು ಆಧಾರ್ ಕಾರ್ಡ್ನ ಓಡಾಡ್ತಾ ಇದ್ದೀವಿ, ಅದು ನಿಧಾನ ಆದರೂ ಏನು ತೊಂದರೆ ಇಲ್ಲ. ಆದರೆ ಗೃಹಲಕ್ಷ್ಮಿ ಮತ್ತು ಯುವ ನಿಧಿ ಮತ್ತು ಗೃಹಜ್ಯೋತಿ, ಇದು ಗೃಹಜ್ಯೋತಿಗೆ ಮೋಸ್ಟ್ಲಿ ನಾಳೆ ಓಪನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ ಅಲ್ವಾ. ಆಮೇಲೆ ಏನು ಅಂತಂದರೆ ಇನ್ನೊಂದು 5ನೇದೇನು ಅನ್ನಭಾಗ್ಯಕ್ಕೆ ನಾವೇನು ಅರ್ಜಿ ಸಲ್ಲಿಸಬೇಕಾಗಿಲ್ಲ. ಯಾಕೆ ಅಂತಂದರೆ ಅದಕ್ಕೆ ರೇಷನ್ ಕಾರ್ಡೇ ಮೇಯ್ನು, ಅದೊಂದು ಇದ್ದರೆ ಅನ್ನಭಾಗ್ಯ ಯೋಜನೆ ಅಡಿ ನಮಗೆ ಅದ್ರದ್ದು ನಾವೇನು ಫಲ ಸಿಕ್ಕುತ್ತೆ ಅದನ್ನು ನಾವು ತೊಗೋಬೋದಾಗಿದೆ. ಆಮೇಲೆ ಏನು ಅಂತಂದರೆ BPL ಅಂದರೆ ಬಿಲೋ ಪಾವರ್ಟಿ ಲೆವೆಲಲ್ಲಿರೋರಿಗೆ BPL ಕಾರ್ಡ್ ಕೊಡ್ತಾರಲ್ವ, ಅದು BPL ಕಾರ್ಡ್ ಅಂತಾರಲ್ವ, ಅದಕ್ಕೆ ಆದಾಯ ಪ್ರಮಾಣ ಪತ್ರ ತೋರಿಸ್ಬೇಕು. ಅಂದರೆ ಪರ್ ಇಯರು 120,000 ಆವರೇಜ್ ಪರ್ ಇಯರ್ 120,000 ರುಪೀಸ್ ನಮಗೆ ಇಯರ್ಲಿ ಇನ್ಕಮ್ ಇರಬೇಕು ಅಂಥವ್ರಿಗೆ ಮಾತ್ರ BPL ಕಾರ್ಡು ಕೊಡ್ತಾರೆ. 120,000 ಎಬೋ ಇರೋರಿಗೆಲ್ಲ APL ಕಾರ್ಡ್
ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇರೋರು ಪರವಾಗಿಲ್ಲ, ಇಲ್ಲದೇ ಇದ್ದವ್ರಿಗೆಲ್ಲ ಈಗ ಶೀಘ್ರದಲ್ಲಿ ಅದನ್ನು ಓಪನ್ ಮಾಡ್ತೀವಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಅಂತ ಹೇಳಿದ್ದಾರೆ. ಅದು ಓಪನ್ ಆದ ತಕ್ಷಣ ನಾನು ಅದರದ್ದು ನೀವು ನ್ಯೂಸ್ಗಳಲ್ಲೆಲ್ಲ ನೋಡ್ತಾ ಇರ್ತೀರಿ, ಆದರೆ ನನ್ನ ಚಾನಲ್ ನೋಡೋರಿಗೆ ಇದು ಸ್ವಲ್ಪ ಹೆಲ್ಪ್ ಆಗುತ್ತೇನೋ ಅಂತ ನಾನು ತಿಳಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಇದೇ ಸುದ್ದಿ ಆಗ್ತಾ ಇದೆ ಇವಾಗ ದಿನ ದಿನ. ಮೋಸ್ಟ್ಲಿ ಎಲ್ಲ ಅದರಲ್ಲೇ ನೋಡ್ತಾ ಇರ್ತೀರ ಇನ್ಫಾರ್ಮೇಷನ್ಸ್ ಎಲ್ಲ. ಚಾನಲ್ ನೋಡ್ತಾ ಇದ್ದವ್ರಿಗೆ ನನ್ನ ಚಾನಲಲ್ಲಿ ನೋಡೋರಿಗೆ ಸ್ವಲ್ಪ ಒಂದು ಒಂಚೂರಾದರೂ ಹೆಲ್ಪ್ ಆಗುತ್ತೇನೋ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಮುಂಚೆ ಇದರಲ್ಲೆಲ್ಲ ಇದು ಮಾಡ್ಬೋದು ನಾಡ ಕಚೇರಿಲಿ ಅಂತ ಹೇಳ್ತಾ ಇದ್ರು, ಈಗ ನಾಡ ಕಚೇರಿಲಿ ನಾವು ಹೋಗಿ ಇದಕ್ಕೆ ಅರ್ಜಿ ಹಾಕೋಕ್ಕೆ ಇಲ್ಲ. ಯಾಕೆ ಅಂತಂದರೆ ಅಲ್ಲಿ ಸಿಬ್ಬಂದಿಗಳು ಸ್ಟಾಫು ಸ್ವಲ್ಪ ಕಡಿಮೆ ಇರ್ತಾರೆ ಅಂತಂದ್ಬಿಟ್ಟು ಬರೀ ಇವಾಗ ಬ್ಯಾಂಗ್ಳೂರನ್ನು ಸೇವಾಸಿಂದು ಅಥವಾ ಯಾವುದಾದ್ರು ಕಂಪ್ಯೂಟರ್ ಸೆಂಟರ್ಸ್ ಅಲ್ಲಿ ಹೋಗ್ಬಿಟ್ಟು ನಾವು ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ದಾರೆ. ಆಮೇಲೆ ಗೃಹಲಕ್ಷ್ಮಿಗೆ ಏನೇನು ಅಂತಂದರೆ ನಾನು ಹೇಳಿದ್ನಲ್ಲ, ಆಧಾರ್ ಕಾರ್ಡ್ ನಮ್ಮ ಹೆಸರಲ್ಲಿ ಇರಬೇಕು, ನಮ್ಮದೇ ಫೋನ್ ನಂಬರ್ ಅಟ್ಯಾಚ್ ಮಾಡಿಸಿರ್ಬೇಕು. ಆಗ ಓ ಟಿ ಪಿ ಬರುತ್ತೆ ನಾವು ಹೋಗಿ ಸಬ್ಮಿಟ್ ಮಾಡುವಾಗ. ಓ ಟಿ ಪಿ ಬಂದಾಗ ಅದು 10 ನಿಮಿಷ ಮಾತ್ರ ವ್ಯಾಲಿಡಿಟಿ ಇರುತ್ತೆ. ಆವಾಗ ನಾವು ಇಮಿಡಿಯೇಟಾಗಿ ತಿಳಿಸ್ಬೇಕು ಅವ್ರಿಗೆ. ತಿಳಿಸಿದ ತಕ್ಷಣ ನೆಕ್ಸ್ಟ್ ಸ್ಟೆಪ್ಗೆ ಅವ್ರಿಗೆ ಹೋಗೋಕ್ಕೆ ಅನುಕೂಲ ಆಗುತ್ತೆ. ಸೇವಾ ಸಿಂಧುವಲ್ಲಾಗಲಿ ಇಲ್ಲ ಅಥವಾ ನಾವೇ ಮಾಡ್ತಿದ್ರು ಅಷ್ಟೇ, ಮೊಬೈಲಲ್ಲೋ ಲ್ಯಾಪ್ಟಾಪಲ್ಲೋ ಮಾಡ್ತಿದ್ರೆ ಒಂದು ಆಧಾರ್ ಕಾರ್ಡು ಮತ್ತು ಫೋನ್ ನಂಬರು ನಮ್ಮ ಫೋನು ಎಲ್ಲ ಹತ್ರದಲ್ಲಿ ಇಟ್ಕೊಂಡು ಕೂತ್ಕೋಬೇಕು. ಆಧಾರ್ ನಂಬರು ಫೋನು ಎಲ್ಲ ಹತ್ರದಲ್ಲಿ ಇಟ್ಕೊಂಡು ಮಾಡ್ತಾ ಇದ್ರೆ ಈಸಿ ಆಗುತ್ತೆ. ಯಾಕೆಂದರೆ ಓ ಟಿ ಪಿ ವ್ಯಾಲಿಡಿಟಿ ಬರೀ 10 ನಿಮಿಷ ಇರುತ್ತೆ, ಆಮೇಲೆ ಸುಮ್ಮನೆ ಹಿಂಸೆ ಆಗುತ್ತೆ ಅಷ್ಟೇ. ಆಮೇಲೆ ಗಂಡನ ಆಧಾರ್ ಕಾರ್ಡು ಬೇಕು. ಗಂಡನ ಆಧಾರ್ ಕಾರ್ಡ್ ಜೊತೆಗೆ ನಮ್ಮದು ಪಾಸ್ಬುಕ್ ಅಥವಾ ಅಕೌಂಟ್ ನಂಬರು ನಮ್ಮದು ಬ್ಯಾಂಕ್ ಅಕೌಂಟ್ ನಂಬರ್ನು ಕೂಡ ಕೊಡಬೇಕು. ಯಾಕೆಂತಂದರೆ ಆ ಅಕೌಂಟಿಗೆ ತಾನೇ ನಮ್ಮದು 2,000 ರೂಪಾಯಿ ಬರುತ್ತೆ. ಇದಿಷ್ಟು ಇವಾಗ ಸದ್ಯಕ್ಕೆ ಗೊತ್ತಾಗ್ತಿರೋವಂಥ ಮಾಹಿತಿ. ಆಮೇಲೆ ಏನು ಅಂತಂದರೆ ಈಗ ಆಲ್ರೆಡಿ ಶಕ್ತಿ ಯೋಜನೆ ಓಪನ್ ಆಗಿದೆ ಅಂತಾನೆ ಅರ್ಜಿ, ಆದರೆ ಇನ್ನು ಪ್ಯಾಟ್ರ ಓಪನ್ ಆಗಿದೆ. ಅಲ್ಲಿ ಏನೇನು ನಾವು ಸಲ್ಲಿಸ್ಬೇಕು ಅರ್ಜಿಗೆ, ನಮ್ಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದು ತೋರಿಸ್ತಾ ಇದೆ ಹೊರತು ಇನ್ನೂ ನಾವು ಫಿಲ್ ಮಾಡೋಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಅದನ್ನೆಲ್ಲ ಮೇ ಬಿ ಇವತ್ತು ಸಂಜೆ ಒಳಗೆ ಅಥವಾ ನಾಳೆ ಒಳಗಡೆ ಓಪನ್ ಮಾಡ್ಬೋದು ಅಂತ ಅನ್ಕೋತೀನಿ. ಆಮೇಲೆ ಇನ್ನೊಂದೇನು ಅಂತಂದರೆ ನಂದೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು ರೀ ಇವಾಗ ಫ್ರೀ ಬಸ್ ಇದರಲ್ಲಿ. ನಾನು ಮೊನ್ನೆ ಇದಕ್ಕೆ ಜಯನಗರ್ಗೆ ಹೋಗಿದ್ದಾಗ ಬರಬೇಕಾದ್ರೆ ಬಸ್ಸಲ್ಲಿ ಬಂದೆ. ನೋಡಿ ಕಾಣಿಸ್ತಾ ಇದೆಯಾ ಇಲ್ಲಿ ಶಕ್ತಿ ಯೋಜನೆ ಅಂತ, ಶಕ್ತಿ ಯೋಜನೆ ಕಾಣಿಸ್ತಿದೆಯಾ? ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು. ಏನು ಅಂತಂದರೆ ನಾನು ಹೇಳಿದ್ನಲ್ಲ, ಎಲ್ಲರೂ ಆಗಿರಲ್ಲ, ಕೆಲವರು ಮಾತ್ರ ಆಗಿರ್ತಾರೆ. ಏನು ತುಂಬ ರಶ್ಶು ರೀ, ಏನು ಫ್ರೀಯಾಗಿ ಬಿಟ್ಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಹೆಂಗಸರು ಕೆಲಸ ಬಿಟ್ಬಿಟ್ಟು ಇರೋ ಬರೋದನ್ನೆಲ್ಲ ಯಾರೂ ಓಡಾಡೋಕೆ ಹೋಗಲ್ಲ, ಅವಶ್ಯಕತೆ ಇದ್ದಾಗ ಮಾತ್ರ ಓಡಾಡ್ತಾರೆ. ಆಮೇಲೆ ಇದು ಸ್ಟೂಡೆಂಟ್ಸು ಮತ್ತು ವರ್ಕಿಂಗ್ ವುಮೆನ್ಸ್ ಎಲ್ಲ ಡೈಲಿ ಅವ್ರು ಮುಂಚೆನೂ ಹೆಂಗೆ ಓಡಾಡ್ತಿದ್ರು ಹಂಗೆ ಓಡಾಡ್ತಿರ್ತಾರೆ. ಏನು ವ್ಯತ್ಯಾಸ ಅಂತಂದರೆ ಮುಂಚೆ ಪಾಸ್ಗಳು ತೊಗೊಂಡು ಅಥವಾ ದುಡ್ಡು ಕೊಟ್ಟು ಟಿಕೆಟ್ ತೊಗೋತಿದ್ರು, ಇವಾಗ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಓಡಾಡ್ತಾ ಇದ್ದೀವಿ, ಅಷ್ಟೇ ವ್ಯತ್ಯಾಸ ಇರೋದು. ಆದರೆ ಕೆಲವ್ರು ಕಂಡಕ್ಟ್ರ್ಗಳೇನು ಅಂತಂದರೆ ಫ್ರೀ ಅಂತ ಬಿಟ್ಟರು ಅಂತಂದ್ಬಿಟ್ಟು ಲೇಡೀಸ್ಗಳು ಬೇಕಾಬಿಟ್ಟು ಓಡಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಇವಾಗ ಎಲ್ಲಿ ನೋಡಿದ್ರು ಬರೀ ಲೇಡೀಸ್ಗಳೇ ಎಲ್ಲ ಬಸ್ಸಲ್ಲೂ ಅಂತ. ಸುಮ್ಮನೆ ಅವ್ರ ಪಾಡ್ಗೆ ಅವರೇ ಟಿಕೆಟ್ ಇಶ್ಯೂ ಮಾಡುವಾಗ ಎಲ್ಲಿ ಆಧಾರ್ ಕಾರ್ಡ್ ತೋರಿಸಿ ಅಂತ ಕೇಳುವಾಗ ಅವರೇ ಅವ್ರಿಗೆ ಅವರೇ ಮಾತಾಡ್ತಾ ಇರ್ತಾರೆ, ಯಾರೂ ಅದಕ್ಕೆ ರೆಸ್ಪಾನ್ಸ್ ಮಾಡದೇ ಇದ್ರೂ. ಈಗ ನಾನು ಹತ್ತಿದ ಬಸ್ಸಲ್ಲಿ ಅದೇ ಥರ ಆಯಿತು. ಆಮೇಲೆ ಒಂದು ಸ್ವಲ್ಪ ಆಧಾರ್ ಕಾರ್ಡ್ ತೋರ್ಸೋದು ಲೇಟ್ ಆಗಿಬಿಟ್ರು ತುಂಬ ರಶ್ ಇರುತ್ತೆ ಅಲ್ವಾ, ಈಗೇನು ಅಲ್ಲ ಮುಂಚೆಯಿಂದನೂ ಅಷ್ಟೇ. ಆವಾಗ ಏನು ಒಂಚೂರು ಆಧಾರ್ ಕಾರ್ಡ್ ತೋರಿಸೋದು ತೆಗೆದು ಬ್ಯಾಗಿಂದ ತೋರಿಸೋದು ಲೇಟ್ ಆದರೆ ಫ್ರೀ ಬಸ್ಸು ಫ್ರೀ ಟಿಕೆಟ್ ಅಂತ ಅಂದ್ಬಿಟ್ಟು ಹತ್ಬಿಡ್ತೀರಾ? ಕೈಯಲ್ಲಿ ಆಧಾರ್ ಕಾರ್ಡ್ ಇಟ್ಕೊಂಡು ಹತ್ಬೇಕು ಅನ್ನೋ ಜ್ಞಾನ ಇರಲ್ವಾ ನಿಮಗೆ? ಅವ್ರು ಹೇಳೋದು ನಿಜ, ನಾವು ಕೈಯಲ್ಲಿ ಆಧಾರ್ ಕಾರ್ಡ್ ಇಟ್ಕೊಂಡೇ ಹತ್ಬೇಕು, ಅವ್ರಿಗೂ ನಾವೇ ಸುಮ್ಮನೆ ತಲೆನೋವು ಕೊಡಬಾರ್ದು. ಆದರೆ ಇವಾಗ ಅದು ಇನ್ನೂ ಜಾರಿಗೆ ಬಂದಿರೋದ್ರಿಂದ ಒಂಚೂರು ಆ ಕಡೆಯಿಂದ ಅದನ್ನೇ ಟೋನ್ ಬದಲಾಯಿಸ್ಕೊಂಡು ಹೇಳಿದ್ರೆ ಎಲ್ಲ ನೀವು ಆಧಾರ್ ಕಾರ್ಡ್ ಕೈಲಿ ಇಟ್ಕೊಂಡಿರಬೇಕು, ನಮಗೂ ತೊಂದರೆ ಆಗುತ್ತೆ. ಟೋನ್ ಇರುತ್ತಲ್ಲ ಅದು ಎಷ್ಟು ಟ್ರಿಗರ್ ಮಾಡುತ್ತೆ ಅಂತಂದರೆ, ಏನ್ರಿ ಫ್ರೀ ಅಂತಂದ್ಬಿಟ್ಟು ಹತ್ಬಿಡ್ತೀರಾ ಬಸ್ಗಳಿಗೆ, ಹತ್ತಕ್ಕೆ ಗೊತ್ತಾಗುತ್ತೆ ತಿರ್ಗಕ್ಕೆ ಗೊತ್ತಾಗುತ್ತೆ, ಕೈಯಲ್ಲಿ ಒಂದು ಆಧಾರ್ ಕಾರ್ಡ್ ಇಟ್ಕೊಂಡು ಹತ್ಬೇಕು ಪ್ರೂಫ್ಗೆ ಅನ್ನೋದು ಗೊತ್ತಾಗಲ್ವಾ ನಿಮಗೆ? ಹಾಗೆ ಹೀಗೆ ಅಂತ ಸುಮ್ಮನೆ ನಿಲ್ಸೋದೇ ಇಲ್ಲ, ಆ ಥರ ಮಾತಾಡ್ತಾ ಇದ್ರು, ಯಾರು ಏನು ಮಾತಾಡೋಕ್ಕೆ ಹೋಗಲಿಲ್ಲ. ಅದು ತುಂಬ ಬೇಜಾರಾಯಿತು. ಎಲ್ಲರೂ ಹಂಗಿರ್ತಾರೆ ಅಂತ ಅದಾದಮೇಲೆ ನೆಕ್ಸ್ಟ್ ಬಸ್ ಕತ್ತೆ ಪಾಪ ಅವರು ಆ ಕಂಡಕ್ಟರ್ ಆ ಥರ ಎಲ್ಲ ಏನಿಲ್ಲ. ಮೇಡಮ್ ನೋಡಿ ದಯವಿಟ್ಟು ಆಧಾರ್ ಕಾರ್ಡ್ಗಳನ್ನ ತೋರಿಸ್ಬೇಕು ನೀವು ಅಂತ ಹೇಳಿದ್ರು. ಆ ಥರದವರು ಇರ್ತಾರೆ, ಈ ಥರದವರು ಇರ್ತಾರೆ. ಆದರೆ ನನಗನ್ಸೋ ಪ್ರಕಾರ ಈ ಥರದವರೇ ಜಾಸ್ತಿ ಅಂತ ಅನ್ನಿಸ್ತಾ ಇದೆ ಇವಾಗ ಸದ್ಯಕ್ಕೆ. ಬ್ಯಾಡ್ ಎಕ್ಸ್ಪೀರಿಯೆನ್ಸು ಫಸ್ಟ್ ಎಕ್ಸ್ಪೀರಿಯೆನ್ಸು ನಾನು ನೋಡಿದ ಬಸ್ಸಲ್ಲಿ ಯಾರಿಗೋ ಅವರು ಆ ಥರ ಕಂಡಕ್ಟರ್ ರೇಗ್ತಾ ಇದ್ರು. ನಾನು ಹೇಳಿದೆ ನೀವು ಸ್ವಲ್ಪ ಮಾತಾಡೋದನ್ನ ಕರೆಕ್ಟಾಗಿ ನೀವು ಹೇಳೋದು ಸರಿ, ಅದನ್ನ ನಿಮ್ಮ ಟೋನು ಸ್ವಲ್ಪ ಸರಿಯಾಗಿ ಹೇಳಿದ್ರೆ ನಮಗೂ ಅರ್ಥ ಆಗ, ನಮ್ಮದು ತಪ್ಪಿರುತ್ತೆ ನಿಜ, ಆದರೆ ಟೋನ್ ಸ್ವಲ್ಪ ಸರಿ ಮಾಡ್ಕೊಂಡು ಮಾತಾಡಿ ಅಂತ ಹೇಳಿದೆ ಸುಮ್ಮನಾದರೂ. ಅದೊಂದು ಸ್ವಲ್ಪ ಬೇಜಾರಾಯಿತು. ಅದು ಬಿಟ್ಟರೆ ನಾವೆಲ್ಲದಕ್ಕೂ ಕೊಂಕುಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಆಮೇಲೆ
ಗೌರ್ಮೆಂಟ್ನ ನಾವು ಅಪ್ರೋಚ್ ನಾನು ಡೈರೆಕ್ಟಾಗಿ ಹೋಗಿ ಮಾಡೋ ಅಷ್ಟು ನನಗೆ ಕೆಪಾಸಿಟಿ ಇದ್ದಿದ್ರೆ ನಿಜವಾಗ್ಲೂ ನಾನು ಹೋಗಿ ಮಾತಾಡ್ತಾ ಇದ್ದೆ. ಆದರೆ ನನಗೆ ಆ ಥರ ಆಪರ್ಚುನಿಟಿ ಇಲ್ಲ, ಸಿಕ್ಕಿದ್ರೆ ಮಾತ್ರ ನಾನಂತೂ ಬಿಡೋದಿಲ್ಲ ರೀ, ಖಂಡಿತವಾಗಿ ಹೋಗಿ ಮಾತಾಡ್ತೀನಿ ನಾನು. ಏನು ಅಂತಂದರೆ, ಇವಾಗ ಮೊಬೈಲಲ್ಲೇ ಕೂತ್ಕೊಂಡು ಗಂಡಸರುಗಳು ರಮ್ಮಿ ಆಟ ಅದು ಇದು ಅಂತ ಆಡ್ತಾರಲ್ವಾ, ಅದನ್ನೆಲ್ಲ ನಿಲ್ಲಿಸ್ಬಿಡ್ಬೇಕು. ಇವಾಗ ಲಾಟ್ರಿ ಹೆಂಗೆ ನಿಷೇಧ ಮಾಡಿದ್ರು ಕರ್ನಾಟಕದಲ್ಲಿ ಲಾಟ್ರಿ ಟಿಕೆಟ್ನ, ಅದೇ ಥರ ದಯವಿಟ್ಟು ದಯವಿಟ್ಟು ನನ್ನ ಕೈ ಮುಗಿದು ಕೇಳ್ಕೊತೀನಿ. ಮೊಬೈಲಲ್ಲೆಲ್ಲ ಇವಾಗ ಆಡ್ಬಿಟ್ಟು ದುಡ್ಡು ಕಳ್ಕೊಂಡು ಹೆಂಡತಿ ಮಕ್ಕಳೆಲ್ಲ ಪಾಪ ಬೀದಿ ಪಾಲಾಗ್ತಿದ್ದಾರೆ. ಆಮೇಲೆ ಅದು ಮಾನಸಿಕವಾಗಿ ಎಷ್ಟು ಪರಿಣಾಮ ಬೀರುತ್ತೆ ಹೆಂಡತಿ ಮಕ್ಕಳ ಮೇಲೆ, ಅದೆಲ್ಲ ಅನುಭವಿಸ್ತಾ ಇರೋರಿಗೆ ಅನುಭವಿಸೋರಿಗೆ ಗೊತ್ತು. ಅದಕ್ಕೆ ಅದನ್ನ ದಯವಿಟ್ಟು ಇವಾಗ ಲಾಟ್ರಿನ ಯಾವ ಥರ ಕರ್ನಾಟಕದಲ್ಲಿ ಬ್ಯಾನ್ ಮಾಡಿದ್ರು, ಅದೇ ಥರ ಈ ರಮ್ಮಿ ಆಟ ಅದು ಇದು ಅಂತೆಲ್ಲ ಇದೆಯಲ್ವಾ ಮೊಬೈಲಿಂದ ಆಟಾಡೋದು, ಅಷ್ಟೊಂದು ನಾಲೆಡ್ಜ್ ಇಲ್ಲ. ಆದರೆ ನಾನು ಒಂದು ಸ್ವಲ್ಪ ಜನದ ಕೇಳಿರೋದು ನೋಡಿರೋದು ಇರೋದ್ರಿಂದ ತುಂಬ ಇದ್ರ ಕಡೆ ಒಂದು ಸ್ವಲ್ಪ ನಿಗಾ ಕೊಟ್ಬಿಟ್ಟು ನಿಗಾ ವಹಿಸಿ ದಯವಿಟ್ಟು ಇದೊಂದು ಸಿದ್ದರಾಮಯ್ಯನವ್ರ ಸರ್ಕಾರ ಇದೊಂದು ಮಾಡಿಕೊಡ್ಬೇಕು. ಆಮೇಲೆ ಇನ್ನೊಂದೇನು ಅಂತಂದರೆ, ಈಗ ಪ್ರೈವೇಟ್ ಎಲ್ಲ ಸಾಲಗಾರರು ಗೌರ್ಮೆಂಟಿಂದ ಅಪ್ರೂವ್ ಆಗಿರೋ ಕಡೆ ಚೀಟಿ ಹಾಕೋದಾಗಲಿ ಅಥವಾ ಲೋನ್ಗಳು ಗೌರ್ಮೆಂಟ್ ಇವಾಗ ಬ್ಯಾಂಕ್ಗಳಲ್ಲೆಲ್ಲ ಲೋನ್ ಕೊಡ್ತಾರಲ್ವಾ, ಅದೆಲ್ಲ ಗೌರ್ಮೆಂಟ್ ಕೈಲಿದೆ, ನಾವೇನು ಮಾಡೋಕ್ಕಾಗಲ್ಲ. ಆದರೆ ಪ್ರೈವೇಟ್ ಸೆಕ್ಟರ್ಗಳಲ್ಲಿ ಜನಗಳು ಬಡ್ಡಿ ಆಸೆಗೋಸ್ಕರ ಮನೇಲಿ ಕೂತ್ಕೊಂಡು ನಾವು ಆರಾಮಾಗಿ ಬರೋ ಬಡ್ಡೀಲಿ ಜೀವನ ಮಾಡೋಣ ಅಂತಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಆಮೇಲೆ ಮಾನಸಿಕವಾಗಿ ಹಿಂಸೆ ಕೊಡ್ತಾರೆ. ಆಮೇಲೆ ಮನೇಲಿರೋರ್ಗೆ ಏನು ಗೊತ್ತಿರುತ್ತೆ ಗಂಡಂದ್ರಿ ಬಗ್ಗೆ, ಓ ಏನೋ ನಮ್ಮ ಗಂಡ ದುಡಿಯೋಕೆ ಹೋಗ್ತಾ ಇದ್ದಾರಪ್ಪ ದುಡ್ಕೊಂಡು ಬರ್ತಾರೆ ಅಂತ ಹೆಂಗಸ್ರು ಅಂದ್ಕೊಂಡಿರ್ತಾರೆ. ಆದರೆ ಕೆಲವರು, ನಾನು ಎಲ್ಲರನ್ನೂ ಹೇಳ್ತಾ ಇಲ್ಲ ರೀ, ಕೆಲವರು ಎಲ್ಲ ವಿಚಾರದಲ್ಲೂ ಪಾಸಿಟಿವ್ನು ಇರುತ್ತೆ ನೆಗೆಟಿವ್ನು ಇರುತ್ತೆ ಅಲ್ವಾ, ಹಂಗೇ ಇದರಲ್ಲೂ ಅಷ್ಟೇ ಒಳ್ಳೆಯವರು ಕೆಟ್ಟವರು ಅಂತ ಇದ್ದೇ ಇರ್ತೀವಿ ನಾವು ಸಮಾಜದಲ್ಲಿ ಅಲ್ವಾ. ಅದರಲ್ಲಿ ನಾನು ಹೇಳ್ತಾ ಇರೋದು, ಕೆಲವು ಗಂಡಸ್ರು ಏನು ಮಾಡ್ತಾರೆ ಸಾಲ ಸೋಲ ಮಾಡ್ಕೊಂಬಿಟ್ಟು ಕಡೆಗೆ ಕತ್ತಿಗೆ ಬಂದಾಗ ಮನೇಲಿ ತಿಳಿಸ್ತಾರೆ. ಆವಾಗ ಹೆಂಗಸ್ರುಗಳು ಅದನ್ನೇ ಶಾಕ್ ತಡ್ಕೊಳ್ಳೋಕ್ಕೆ ಅವ್ರಿಗೆ ಆಗ್ತಾ ಇರೋದಿಲ್ಲ. ತಡಿಯಪ್ಪ ನಮ್ಮ ಗಂಡ ಏನೋ ದುಡ್ಕೊಂಡು ಬಂದು ಆಗ್ತಿದ್ದಾರೆ, ನಾವು ಕರೆಕ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತಾರೆ ಹೆಂಗಸ್ರುಗಳು ಇರ್ತೀವಿ. ಆದಾಗ ಬಂದು ತಕ್ಷಣ ಶಾಕ್ ಕೊಟ್ಟಂಗೆ ಆಗುತ್ತೆ. ಅದಕ್ಕೆ ದಯವಿಟ್ಟು ಸರ್ಕಾರದವರು ಯಾವಾಗಲಾದರೂ ಒಂದ್ಸರಿ ಇದ್ರ ಕಡೆ ಯಾರಾದರೂ ನೋಡ್ತಿರೋರು ಅಪ್ರೋಚ್ ಮಾಡೋವಂಥವ್ರಿದ್ದರೆ ಹೋಗಿ ಮಾತಾಡೋಷ್ಟು ಒಂದು ನಿಮಗೆ ಆ ಥರದ್ದೊಂದು ಸಂಪರ್ಕ ಇದ್ದರೆ ದಯವಿಟ್ಟು ಇದನ್ನು ಸಿದ್ದರಾಮಯ್ಯನವ್ರ ಗಮನಕ್ಕೆ ತರಬೇಕು ಅಂತ ನಾನು ಈ ಮೂಲಕ ಕೈ ಮುಗಿದು ಕೇಳ್ಕೊತೀನಿ. ಯಾರು ಯಾರಿಗೆ ಆಗಲಿ ಲೋನ್ನ ಪ್ರೈವೇಟ್ನವರು ಹೊರಗಡೆ ಅವರು ಕೊಡಬಾರ್ದು. ಸಾಲನ ಕೊಟ್ಟರುವೇ ಅವ್ರ ಹೆಂಡತಿ ಮಕ್ಕಳಿಗೆ ಗಮನಕ್ಕೆ ತಂದು ಏನಕ್ಕೆ ಈಗ ದುಡ್ಡಿರೋರು ಅವಶ್ಯಕತೆ ಇರೋರಿಗೆ ಕೊಟ್ಟರೆ ತಪ್ಪೇನೂ ಇಲ್ಲ ಸಹಾಯದ ರೂಪದಲ್ಲಿ, ಅಥವಾ ಇವಾಗ ಕೊಟ್ಟಿರ್ತೀನಪ್ಪ ನಿನಗೆ ಅನುಕೂಲ ಆದಾಗ ಕೊಡು ಅನ್ನೋ ರೀತಿಯಲ್ಲಿ ಕೊಟ್ಟರೆ ತಪ್ಪಿಲ್ಲ. ಆದರೆ ಕೊಡೋಕ್ಕೆ ಮುಂಚೆ ಅವ್ರಿಗೆ ಹೆಂಗಸರು ಸಾಲ ಮಾಡಿದ್ರು ಅಷ್ಟೇ, ಗಂಡಸರು ಸಾಲ ಮಾಡಿದ್ರು ಅಷ್ಟೇ, ಅವ್ರಿಗೆ ಸಂಬಂಧಪಟ್ಟವ್ರಿಗೆ ಒಂದು ವಿಷಯ ಹೋಗಿ ತಿಳಿಸಿ, ನೋಡಿ ಹಿಂಗೆ ಬಂದು ನಮ್ಮ ಹತ್ರ ದುಡ್ಡು ಕೇಳ್ತಿದ್ದಾರೆ ಇಂಥದ್ದಕ್ಕೆ ಅಂತ ಹೇಳ್ತಿದ್ದಾರೆ ಕೊಡ್ಬೋದಾ ಅಂತ ಕೇಳ್ಬಿಟ್ಟು ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ. ಯಾಕೆ ಅಂತಂದರೆ ನಮಗೆ ಗೊತ್ತಿಲ್ಲದೆ ಕೊಟ್ಟರೆ ಅವ್ರು ಏನಕ್ಕೆ ಖರ್ಚು ಮಾಡ್ತಾರೋ ಅದು ಏನಕ್ಕೆ ಹೋಗಿರುತ್ತೋ ದುಡ್ಡು ಗೊತ್ತಿರೋದಿಲ್ಲ. ಆದರೆ ಕತ್ತಗೆ ಬಂದಾಗ ಮನೇಲಿ ಹೇಳಿದಾಗ ಎಷ್ಟೋ ಸಂಸಾರಗಳು ಬೀದಿಗೆ ಬಂದ್ಬಿಟ್ಟಿದೆ, ಎಷ್ಟೋ ಸಂಸಾರಗಳು ಸೂಸೈಡ್ ಮಾಡ್ಕೊಂಡಿವೆ, ಇನ್ನೆಷ್ಟೋ ಜನ ಧೈರ್ಯವಾಗಿ ಸರ್ವೈವ್ ಮಾಡ್ತಾ ಇದ್ದಾರೆ, ಧೈರ್ಯವಾಗಿ ಮಾಡ್ತಾ ಇದ್ದಾರೆ, ಎದುರಿಸ್ಬೇಕು. ಯಾವತ್ತು ನಾನು ನನ್ನ ಅನುಭವದಲ್ಲಿ ನಾನು ನೋಡಿರೋ ಪ್ರಕಾರ ಒಂದು ಫ್ಯಾಮಿಲಿ ಅಂತೂ ಪೂರ್ತಿ ಬರ್ಬಾದಾಗೋಯ್ತು ರೀ. ಹೆಂಡತಿ ಮಗು ಎಲ್ಲ ಮಾನಸಿಕವಾಗಿ ಹಿಂಸೆ ಅನುಭವಿಸ್ಕೊಂಡು ಎಷ್ಟು ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ ರೀ. ಹೆಣ್ಮಕ್ಳಿರೋ ಫ್ಯಾಮಿಲಿಲಂತೂ ನಿಜವಾಗ್ಲೂ ಇದ್ರಂಥ ಘೋರ ಅಪರಾಧ ಇನ್ನೊಂದಿಲ್ಲ ಅವ್ರು ಮಾಡ್ತಾ ಇರೋದು ಅಂತ ಅನಿಸುತ್ತೆ. ಅದಕ್ಕೆ ದಯವಿಟ್ಟು ಯಾರಾದರೂ ನನ್ನ ಮಾತಲ್ಲಿ ಏನು ಮಾತಾಡೋ ಇದರಲ್ಲಿ ಒಂದು ಇದು ಫ್ಲೋ ಇಲ್ಲದೆ ಇರ್ಬೋದು, ಆದರೆ ಅರ್ಥ ಅಂತೂ ಖಂಡಿತ ಇದೆ. ಯೋಚನೆ ಮಾಡಿ ನೋಡಿ, ದಯವಿಟ್ಟು ಯಾರು ಸಂಪರ್ಕದಲ್ಲಿದ್ದರೆ, ಮುಖ್ಯಮಂತ್ರಿಯವ್ರ ಸಂಪರ್ಕದಲ್ಲಿದ್ದರೆ, ಹೋಗಿ ಅಪ್ರೋಚ್ ಮಾಡುವಂಥ ಕೆಪಾಸಿಟಿ ಇದ್ದರೆ, ನನಗೆ ಆ ಥರ ಆಪರ್ಚುನಿಟಿ ಸಿಕ್ಕಿದ್ರೆ ನಾನು ಖಂಡಿತ ಮಾಡ್ತೀನಿ. ಇವತ್ತಲ್ಲ ನಾಳೆ ನಾನು ಖಂಡಿತ ಹೋಗಿ ಮಾತಾಡ್ತೀನಿ. ಅದಕ್ಕೆ ನೀವು ಯಾರಾದರೂ ಈ ವಿಡಿಯೋ ನೋಡ್ತಾ ಇರೋರು ಆ ಥರದ್ದು ಏನಾದರೂ ಸಂಪರ್ಕ ಇರೋರು ಇದ್ದರೆ, ಅಪ್ರೋಚ್ ಮಾಡೋವಂಥವ್ರು ಇದ್ದರೆ, ದಯವಿಟ್ಟು ಹೋಗಿ ಇದೊಂದನ್ನು ಸಾಧ್ಯ ಆದರೆ ಜಾರಿಗೆ ತನ್ನಿ. ಈ ಮೊಬೈಲಲ್ಲಿ ಆಡೋ ರಮ್ಮಿ ಅದು ಇದನ್ನೆಲ್ಲ ಬ್ಯಾನ್ ಮಾಡಿ, ಮತ್ತು ಈ ಪ್ರೈವೇಟಲ್ಲಿ ಯಾರೂ ಲೋನ್ ಕೂಡ ಆಗಿಲ್ಲ ಅನ್ನೋದನ್ನು ನೀವು ಕಂಡೀಷನ್ ಹಾಕಿ ರೂಲ್ ಇದು ಮಾಡಿ ಕಾನೂನನ್ನ ಜಾರಿಗೆ ತರಬೇಕು. ಅದನ್ನು ಟಫ್ ಎಲ್ಲ ಆಗೋದ್ಮೇಲೆ, ಈಗ ಆಗೋದ್ಮೇಲೆ ಬುದ್ಧಿ ಬಂತು ಅನ್ನೋದೊಂಥರ, ಈಗೆಲ್ಲ ಕಂಡಲ್ಲಿ ನೋಡ್ತಾ ಇದ್ದೀವಿ, ಎಲ್ಲ ಗೊತ್ತು. ಸುಮ್ಮನೆ ಗೊತ್ತಿದ್ದು ನಿಮ್ಮ ಕೈಯಲ್ಲಿ ಅಧಿಕಾರ ಇದ್ದಾಗ ಅದನ್ನು ನಾವು ಜಾರಿಗೆ ತರ್ಬೋದು ಅನ್ನೋಷ್ಟು ನಿಮ್ಗೆ ಅಧಿಕಾರ ಇದ್ದಾಗ ದಯವಿಟ್ಟು ಇದೊಂದು ಒಳ್ಳೇದು ಮಾಡಿ ಅಂತ. ಇವಾಗ ಒಳ್ಳೇದು ಮಾಡಿದ್ದೀರಾ ನೀವು, ಇವಾಗ ಮಾಡ್ತಾ ಇದ್ದೀರಾ, ಇವಾಗ ಇದು ಈ 5 ಯೋಜನೆ ಜಾರಿಗೆ ತಂದ್ಬಿಟ್ಟು ಅದೆಲ್ಲ ನಮಗೆ ಕೈಗೆ ಸಿಗೋಂಗಾದರೆ
ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಅದೆಲ್ಲದಕ್ಕಿಂತ ನನ್ನ ಪ್ರಕಾರ ತುಂಬ ಒಳ್ಳೆಯದು ಇದು. ಯಾಕೆಂತಂದರೆ ಕೆಲವು ಹಂಗೆ ಹಿಂಗೆ ಹೋಗ್ತಾ ಹೋಗ್ತಾ ನಮ್ಮ ಲಿಸ್ಟ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸಿಕ್ತಷ್ಟು ಸಿಕ್ತಷ್ಟು ಇನ್ನು ಅಯ್ಯೋ ಇದಾಯಿತು, ಇನ್ನು ಮುಂದಕ್ಕೇನು ಮುಂದಕ್ಕಿನ್ನು ಒಂಚೂರು ಅನುಕೂಲ ಮಾಡ್ಕೊಡ್ಬೋದಾಗಿತ್ತಲ್ಲ ಅನ್ನೋದು ನಮ್ಮದು ಹೋಗ್ತಾನೆ ಇರುತ್ತೆ. ಆದರೆ ಒಂದು ಮೇಯ್ನ್ ಇಶ್ಯೂಸ್ ಇರುತ್ತಲ್ಲ ಕೆಲವೊಂದು, ಅದರಲ್ಲಿ ಇದು ಒಂದು ತುಂಬ ಇಂಪಾರ್ಟೆಂಟ್ ಇಶ್ಯೂ ಅನ್ನೋದು ನನ್ನ ಪ್ರಕಾರ ಇದು ಒಂದು ಇಂಪಾರ್ಟೆಂಟ್ ಇಶ್ಯೂ ಅಂತ. ಅದಕ್ಕೆ ದಯವಿಟ್ಟು ಯಾರು ಇದ್ರ ಬಗ್ಗೆ ನಿಗಾ ವಹಿಸೋದು ಒಳ್ಳೇದು ಅಂತ ಕೇಳ್ಕೊತೀನಿ. ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ ಕ್ಷಮಿಸಿ, ತಪ್ಪೇನೂ ಇಲ್ಲ ನಾನು ಹೇಳ್ತಿರೋದು. ಯಾಕೆಂದರೆ ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ ಅದ್ರದ್ದು ಏನು ನೋವು, ಅದ್ರ ಅದು ಪರಿಸ್ಥಿತಿ ಹೆಂಗಿರುತ್ತೆ ಮನೇಲಿ ಹೆಂಡತಿ ಮಕ್ಕಳದು ಅನ್ನೋದನ್ನೆಲ್ಲ ನಾನು ಕಣ್ಣಾರೆ ನೋಡಿದ್ದೀನಿ. ಅದಕ್ಕೋಸ್ಕರ ಈ ಮಾತನ್ನ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ನಿಮಗಿದ್ರಿಂದ ಏನಾದರೂ ಒಂದು ಪಾಯಿಂಟಲ್ಲಿ ಏನಾದರೂ ನಿಮಗೆ ಸತ್ಯ ಇದೆ ಅಂತ ಅನ್ಸಿದ್ರೆ, ಏನಾದರೂ ಈಗ ಯೋಜನೆಗಳ ಬಗ್ಗೆ ಸ್ವಲ್ಪ ಅಪ್ಡೇಟ್ ಕೊಟ್ಟಾರೆ ಅದ್ರ ಬಗ್ಗೆ ಏನಾದರೂ ನಿಮ್ಗೆ ಏನಾದರೂ ಉಪಯೋಗ ಆಯಿತು ಅಂತ ಅನ್ಸಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಒಳ್ಳೊಳ್ಳೆ ಅಡುಗೆಗಳೆಲ್ಲ ಹಾಕಿದ್ದೀನಿ ನೋಡಿ ಫ್ರೀ ಆದಾಗ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.